ನಳಚರಿತ್ರೆಯ ಎರಡನೆಯ ಸಂಧಿ. ಹಲವು ನಯನೀತಿಯಲಿ ಹಂಸೆಯ ಕಲುಹಳು ಅಂದಿನ ರಾಯಭಾರದಿ ನಳನೃಪಗೆ ಸತಿಯಾದಳು ಆ ದಮಯಂತಿ ಮನವೊಲಿದು. ಕೇಳು ಕುಂತೀತನಯ ಭೀಮನೃಪಾಲ ತನುಜೆಗೆ ವಿರಹ ಬಲಿದು ವಿಶಾಲವಾಗಿರಲ್ ಇತ್ತ ಕೇಳೈ ನಿಷದ ನಗರಿಯನ್ನು ಪಾಲಿಸುವ ನಳಚಕ್ರವರ್ತಿಯು ಮೇಲೆನಿಪ ಸಭೆಯಲ್ಲಿ ರತ್ನದ ಸಾಲುಹೊಳಹಿನ ಸಿಂಹಪೀಠದಳಿ ಎಸೆದು ಕುಳಿದಿದ್ದ. ಗೌಳ, ವಂಗ, ಕಳಿಂಗ, ಕುಂತಲ, ಚೋಳ, ಬರ್ಬರ, ಸಿಂಧು, ಕೇರಳ, ಲಾಲ, ಮಗಧ, ವರಾಳ, ಸೌರಾಷ್ಟ್ರಾದಿ ಭೂಮಿಪರ ಬಾಲಯರ, ಮಂತ್ರಿಗಳ, ವೀರಭಟಾಳಿ, ನಟಗಾಯಕರ, ಕವಿಗಳ ಜಾಲಸಂದೋಹದಲ್ಲಿ ಮೆರೆದುದು ನೃಪತಿಯ ಆಸ್ಥಾನ. ಆ ಸಮಯದಲ್ಲಿ ಬಂದನಲ್ಲಿಗೆ ದೇಶಯಾತ್ರಿಕ ಭೂಸುರನೊಳು ಅವನೀಶನು ಕೇಳಿದನು. ಇಳೆಯೊಳು ಏನು ಇಂತುಟು ಅತಿ ವಿಚಿತ್ರವು ಎನೆ. ಭೂ ಸುರೋತ್ತಮನು ಎಂದನ್ ಎಲೆ ಧರಣೀಶ ಕೇಳು. ವಿದರ್ಭ ನಗರದೊಳು ಏಸು ಪುಣ್ಯೋದಯದಿ ಪಡೆದನೋ ಭೀಮನೃಪ ಸುತೆಯ. ಅವಳ ರೂಪು ಗುಣ ಅತಿಶಯಗಳು ಯಮಗೆ ಬಣ್ಣಿಸಲಳವೇ. ಕೇಳು ಆ ಯುವತಿ ಲೋಕದ ಸತಿಯ ಬಗೆಯಂತಲ್ಲ. ಭಾವಿಸಲು ಪ್ರವಿಮಿಳಾಕಾರದಲ್ಲಿ ಮೃದುತರ ಸವಿನುಡಿಯ ಸಂಭಾಷಣೆಗಳಲ್ಲಿ ಭುವನದಳು ನಾ ಕಾಣೆ ದಮಯಂತಿಯ ಸಮಾನರನು. ಮುರಹರನ ನಿಜಸೊಸೆಯ ರೂಪಂತಿರಲಿ, ಚಂದ್ರನ ಮಗಳ ಚೆಲುವಂತಿರಲಿ, ಮೈನಾಕದ ಸಹೋರಿ ಅಂದವು ಅಂತಿರಲಿ, ಶರದಿ ತನುಜೆಯ ಸೌಂದರ್ಯವನ್ನು ಮರೆಸಿತು ಎಂಬುದು ಆ ಸಮಯದಲ್ಲಿ ಬಂದನಲ್ಲಿಗೆ ದೇಶಯಾತ್ರಿಕ ಭೂಸುರನೊಳು ಅವನೀಶ ಕೇಳಿದನ್. ಇಳೆಯೊಳು ಏನುಂಟು ಅತಿ ವಿಚಿತ್ರವು ಎನೆ. ಭೂಸುರೋತ್ತಮನು ಎಂದನ್ ಎಲೆ ಧರಣೀಶ ಕೇಳು. ವಿದರ್ಭ ನಗರದೊಳು ಏಸು ಪುಣ್ಯೋದಯದಿ ಪಡೆದನೋ ಭೀಮನೃಪ ಸುತೆಯ. ಅವಳ ರೂಪು ಗುಣ ಅತಿಶಯಗಳು ಯಮಗೆ ಬಣ್ಣಿಸಲಳವೇ. ಕೇಳು ಆ ಯುವತಿ ಲೋಕದ ಸತಿಯ ಬಗೆಯಂತಲ್ಲ. ಭಾವಿಸಲು ಪ್ರವಿಮಿಳಾಕಾರದಲ್ಲಿ ಮೃದುತರ ಸವಿನುಡಿಯ ಸಂಭಾಷಣೆಗಳಲ್ಲಿ ಭುವನದಳು ನಾ ಕಾಣೆ ದಮಯಂತಿಗೆ ಸಮಾನರನು. ಮುರಹರನ ನಿಜಸೊಸೆಯ ರೂಪು ಅಂತಿರಲಿ, ಚಂದ್ರ ಮಗಳ ಚೆಲುವು ಅಂತಿರಲಿ, ಮೈನಾಕ ಸಹೋದರಿಯ ಅಂದವು ಅಂತಿರಲಿ, ಶರದಿ ತನುಜೆಯ ಸೌಂದರ್ಯವನ್ನು ಮರೆಸಿತು ಎಂಬುದು ಲೋಕದೊಳಗೆ ಆ ಸರಸಿಜಾಕ್ಷಿಯ ಬಗೆಗೆ ಸರಿಯಿಲ್ಲ ಅರಸ ಕೇಳೆಂದ. ಮಿಸುನಿವೋಲೆಯ ಡಾಲ ಕದಪಿನೊಳೆಸೆಯೇ ಮೇಲುದು ಜಾರೆ ಕುಚಬರ ಕುಸಿಯೇ ನಡುವು ಅಲ್ಲಾಡೆ ಮಸಗಿದ ಮಂದಹಾಸದಲ್ಲಿ ಎಸೆವ ಸೋರ್ಮುಡಿ ಬಾರದಲ್ಲಿ ಬಾಗಿಸಿದ ಕೊರಳಿನ ಕೈವೀಣೆಯ ಬಿಸುರ್ಹಕ್ಷಿಯ ಸೊಬಗ ಬಣ್ಣಿಸಲರಿಯೇ ನಾನಿಂದ. ಹೇಳುತ್ತಿರೆ ನುಡಿ ನುಡಿಗೆ ಮೆಚ್ಚುತ್ತ ಕೇಳಿ ತಲೆದೂಗಿದನು. ನೈಷಧನ ಆಲಿಗಳಿಗೆ ಸರೋಜಮುಖಿ ಗೋಚರಿಸಿದಂತಾಗೆ ಬಾಲಿಕೆಯ ಮೋಹಿಸಿದ ಪುಷ್ಪಶರಾಳಿಯಲಿ ಮನನೊಂದು ಶಿವಶಿವ ಲೋಲಲೋಚನೆಯನ್ನೆಂತು ತನಗಹಳೂ ಎನ್ನುತ್ತ ಚಿಂತಿಸಿದ. ವನಿತೆ ಗುಣಳೋಳು ಒಂದನೊಂದನು ಮನದೊಳಗೆ ಸವಿಮಾಡಿ ತರುಣಿಯ ನೆನೆದು ಪೊಂಪುಳಿ ಹೋಗಿ ವಿರಹದಿಂ ಮದನೆಗೆ ಈಡಾಗಿ ಘನವಿರಹದಲ್ಲಿ ಕಾಯ ಕುಂದಿದ ಜನಪ ನಳನಿರೆ ಬೇಂಟೆಕಾರರ ಜನನಿವಹದಿಂ ಬಂದರು ಆ ಸಮಯದಲ್ಲಿ ವನಚರರು. ಬಂದು ಫಲವಸ್ತುಗಳ ಕಾಣಿಕೆಯಿಂದ ಕೈ ಮುಗಿದು ಅರಸ ಮೃಗಘನವಿಂದು ಬೇಂಟೆಗೆ ಗಮಿಸಬೇಕು ಎನೆ. ನೃಪತಿ ನಸುನಗುತ ಇಂದು ವಿರಹದ ಕಳೆಬಿಡಿದು ಲೇಸೆಂದು ಶಬರರ ಕಳುಹಿ ಓಲಗದಿಂದಲ್ ಅರೆಮನೆಗೆ ಐದಲ್ ಅಸ್ತ ಅಂಬುದಿಯೋಳ್ ಇನನ್ ಇಳಿದ. ನಳಿನ ಸುಖದ ಉದಯದಲ್ಲಿ ನಳನೃಪತಿಲಕ ಕರೆಸಿದ ಸಕಲದಳವನು ಹೊಳೆವ ಖಡ್ಗ ಕಠಾರಿ ಮೊದಲಾದ ಅಖಿಲ ಕೈದುಗಳ ಬಲುಬಟರ ಬೇಂಟಿಯಲ್ಲಿ ನಾನಾ ಬಲೆಗಳ ಅಂಟಿನ ಕೋಲು ಕಣ್ಣಿಯ ಚಲಯುತರು ಸಂದಣಿಸಿ ಮೆರೆದುದು ಪುರದ ಬಾಹಿಯಲಿ. ಅರಸ ಕೇಳ್ ಶಶಿಕುಲ ಶಿರೋಮಣಿ ಧರಿಸಿದನು ನವರತುನಮಯದ ಆಭರಣಗಳ ದಿವ್ಯಾಂಬರಾದಿ ಸುಗಂಧ ಲೇಪದಲ್ಲಿ ತರಿಸಿ ಏರಿಸಿದ ವಾಯುವೇಗದ ತುರಗವನು ಸಂದಣಿಸಿ ಮೋಹರ ತೆರಳಿ ಅಗಣಿತ ವಾದ್ಯದಲ್ಲಿ ನೆಲ ಬಿರಿಯಲೈ ತಂದ.
ಏನು ಹೇಳುವೆ ನರಸ ಹೊಕ್ಕರು ಕಾನನವ, ಬಳಸಿದರು ಮೃಗತತಿಯ ಆನಲಾಪುದೇ ತೆಗೆದು ಹಾಯ್ದುದು ಬಟರ ಗಲ್ಲೆಣೆಗೆ. ಆನೆಗಳ ಕೆಳಹಿದರು ಬಲಸಂಧಾನದಲ್ಲಿ ಹುಲಿ, ಕರಡಿ, ಮುಸು, ಮೊಲ, ವಾನರಾದಿ ಸಮಸ್ತ ಮೃಗಗಳ ತರುಬಿ ಕೆಡಹಿದರು. ಹತ್ತಿ ತಚ್ಚಿಖರವನು ಮರಂ ಒತ್ತದಲ್ಲಿ ಬಲೆಗಳನ್ನು ಹಾಯ್ಕಿದರು. ಒತ್ತಿ ಸೋಹಿದರು ಒಂದು ಘನತರ ಸಿಂಹವು ಅಬ್ಬರಿಸೆ. ಹೊತ್ತ ಕೋಪದಿ ಸೈನ್ಯವನ್ನು ಮುರಿದು ಒತ್ತಿ ಬರುತ್ತಿರೆ. ಕಂಡು ನೃಪ ಬೆಂಬತ್ತಿ ಕಡಿದನು ಮೃಗಪತಿಯ ವನವೆಲ್ಲ ಬೆರಗಾಗಿ. ನಿಲ್ಲಿಸಿ ಬೇಂಟೆಯನಲ್ಲಿ ಬಳಲಿದ ಬಲ ಸಮೇತದಿಂಬಂದು ತತ್ಪುರ ವಲಯದ ಉದ್ಯಾನವನು ಹೊಕ್ಕನು. ಬಲಿದ ವಿರಹದಲ್ಲಿ ನಲುವು ಹಿಂಗಿದ ಮನದ ದುಗಡದೋಳ್ ಇಳಿದು ತೊಳೆದನು. ಜಾನು ಜಂಗೆಯ ಕೊಳದಿ ಪರಿಹೃತನಾಗಿ ಸಂಚರಿಸಿದನು ವನದೊಳಗೆ. ಆ ಕೊಳದ ತೀರದಲ್ಲಿ ತರುಗಳು ಅನೇಕ, ಅವು ಅದರೊಳಗೊಂದು ಟಾವಿನೊಳು ಏಕವೃಕ್ಷದ ನೆಳನಿನಲ್ಲಿ ನವಕುಸುಮದ ಇಕ್ಕೆಯಲ್ಲಿ ಆ ಕಮಲಜನ ತುರಗಾನಿದ್ರೆ ವ್ಯಾಕುಲದಿ ಮಲಗಿರಲು. ಕಂಡು ಶುಭಕರ ಉನ್ನತ ಶುಭ್ರ ತೇಜದ ರಾಜಹಂಸವನು. ಅರುಣಮಯದ ಆನನ ಪದಯುಗ ಗರಿಗಳು ಉನ್ನತ ಧವಳ ದೇಹದ ಪರಮ ತೇಜದೊಳ್ಳೆಸೆವ ಹಂಸೆಯ ಕಂಡು ಬೆರಗಾಗಿ, ಹರಹರ ಇದರಾಯತವ ಮುರಹರನು ತಾನೇ ಬಲ್ಲನು ಎನ್ನುತ್ತ ಅಕ್ಕರದಿ ಮೆಲ್ಲನೆ ಕರವ ನೀಡುತ್ತ ಪಿಡಿದ ಹಂಸವನು. ಒದರಿ ಕುಣಿಯಲು ಹಸ್ತದೊಳಗೆ ಅದು ಕದಲದಂತಿರೆ ಪಿಡಿಯಲರಸನ ವದನ ಕಮಲವ ನೋಡಿ ಹೆದರಿತು ಬಹಳ ಭೀತಿಯಲಿ. ಹೃದಯ ಕರಗುವ ಮಾತು ಎಂದುದು ಮದಕರಿಗೆ ನೊರಜುವಂತರವೇ. ಕೈ ಸೇರಿದವರನ್ನು ಕೊಲ್ಲುವುದು ಏನರಿದು ಎಂದುದಾ ಪಕ್ಷಿ. ಕರಿಗಳನ್ನು ಮುರಿದಿಡುವ ಸಿಂಹಕ್ಕೆ ನರಿಗಳಿದಿರೇ ತಾನು ನಿನಗಂತರವೇ ಸಾಕು ಅಂತಿರಲಿ. ಕಂಡವರೆಲ್ಲ ಕಡುನಗರೆ ಅರಿಭಯಂಕರ ಶತ್ರುಗಳ ಸಂಹರಿಸುವ ನೃಪನೀತಿ ನಿನಗಿದು ತರವೇ. ಬಿಡು ಪರಹಿಂಸೆ ದೋಷವಿದು ಎಂದುದಾ ಪಕ್ಷಿ. ಬಡಬಗೆ ಔತಣವಿಕ್ಕುವೆಡೆ ಒಕ್ಕುಡಿತೆ ಹಾಲೆ. ಮಂಜು ಸುರಿಯಲ್ಕೆ ಒಡನೆ ಕೆರೆ ತುಂಬುವುದೇ. ನೃಪ ನೀನೆನ್ನ ಭುಂಜಿಸಲು ಒಡಲಿಗೆ ಆಪ್ಯಾಯನವೇ. ಕೇಳೆಲೆ ಪಡವಿಪತಿ ಬಿಡು ನನ್ನ ಮನೆಯಲ್ಲಿ ಮಡದಿ ಸುತರು ಉಮ್ಮಳವ ನೋಡು ಎಂದು ಹೊರಳಿತು ಆ ಪಕ್ಷಿ. ಮರನ ಹುತ್ತವ ಏರಿದರ ಸಂಗರದಿ ದೈನ್ಯಂಬಡುವವರ, ಆಯುಧ ಮುರಿದು ಬರಿಗೈಯವರ, ನೀರೊಳು ಹೊಕ್ಕು ನಿಂದವರ, ತರುಣಿಯರ ಮರೆಗೊಂಡವರ, ನಿಬ್ಬರದಿ ಮುರಿದು ಓಡುವರ, ನಿದ್ರಾಬರದೊಳಿರ್ದರ ಕೊಲುವುದುಚಿತವೇ ಎಂದುದು ಆ ಪಕ್ಷಿ. ನುಡಿಗೆ ನಾಚಿದ ನರಸ ಹಂಸದ ನಡವಳಿಗೆ ಮೆಚ್ಚಿದನು. ನಿನ್ನನ್ನು ಹಿಡಿದು ಕೊಲುವವನಲ್ಲ, ನಿನ್ನ ಆಲಯಕ್ಕೆ ಹೋಗು ಎಂದು ಬಿಡಲು ರೆಕ್ಕೆಯ ಕೊಡಹಿ ಹಾರಿತು. ಒಡನೆ ಮರಳಿತು ಧರೆಗೆ ರಾಯನ ಕಡೆಗೆ ಮಂಡಿಸಿ ಕುಳಿತು ನುಡಿದುದು ನೃಪಗೆ ವಿನಯದಲ್ಲಿ. ಭೂರಮಣ ಕೇಳು, ಹಸುವ ಕಾಯ್ದು ಉಪಕಾರ ಮಾಡಿದೆ. ನೀನು ನಿನಗೆ ಉಪಕಾರ ಮಾಡುವೆನ್ನೆನಲ್ ಅದೇನೆಂದರಸ ಬೆಸಗೊಂಡ. ಸಾರ ಹೃದಯನೇ ಚಿತ್ತವಿಸು ವಿಸ್ತಾರದಿಂದ ಅರುಹುವೆನು. ಭುವನದೊಳು ಆರಿಗುಂಟು ಈ ಪರಮ ಸುಕೃತಗಳೆಂದುದು ಆ ಪಕ್ಷಿ. ಅರಸ ಕೇಳ್ ಅತಿ ದೂರದಲ್ಲಿ ಸುರಪರವ ಪೋಲ್ವ ವಿದರ್ಭ ಪಟ್ಟಣದ ಅರಸು ಭೀಮ ನೃಪಾಲನು. ಆತನ ತನುಜೆ ದಮಯಂತಿ ಪರಮ ಪುಣ್ಯಾಂಗನೆ, ಮಹಾಸುಂದರಿ, ನಿಪುಣೆ, ಗಜಗಮನೆ, ನಯಗುಣಭರಿತೆ, ಸೊಬಗಿನ ಸೋನೆ, ತಾನಿಹಳಲ್ಲಿ ವನಜಾಕ್ಷಿ. ಪೊಗಲು ಅಳವೆ ಸತಿಯ ಚಲುವಿನ ಬಗೆಯ ಭಾವಿಸಿ ನೋಡಲು ಅತಿ ಸೋಜಿಗವು. ನೆರೆ ದಮಯಂತಿ ಯೌವನದ ರೂಪರೇಖೆಯಲ್ಲಿ ನಗೆ ಮೊಗದ ಪೊಂಬೊಗರ ಮಿಂಚಿನ ಬೊಗಸೆಗಂಗಳ ಸೆಳೆನಡುವಿನ ಸಳ್ಳುಗುರ ಬೆಡಗಿನ ಕಾಂತೆ ರಂಜಿಸುತ್ತಿದ್ದಳು ಆ ಪುರದಿ. ಕ್ಷಿತಿಯೊಳಿಹ ಸತಿಯರಲಿ ಅಮರಾವತಿಯೊಳಿಹ ಪೆಣ್ಗಳಲ್ಲಿ ಮೇಣಾ ಮೇಣ್ ಆ ವಿತಳದಲ್ಲಿಹ ನಾರಿಯರಲಿ ಈಕ್ಷಿಸಿದೊಡೆ ಆ ಸತಿಗೆ ಪ್ರತಿಯ ಕಾಣೆನು.
ರೂಪಿನಲ್ಲಿ ನೀನತಿ ಚಲುವ ನಿನಗವಳು ಪಾಸಟಿ. ಸತಿಗೆ ನೀನೇ ರಮಣ ನಲ್ಲದೆ ಕಾಣೆನು ಇತರರನು. ಅವಳು ನಿನಗೊಲಿವಂತೆ ಮಾಡುವೆ, ಶಿವನ ಕೃಪೆ ನಿನಗುಂಟು. ನಮ್ಮಲ್ಲಿ ಸವಡಿ ನುಡಿ ಇಲ್ಲ ಅರಸ, ನಂಬುವುದು ಎನ್ನ ನೀನು ಎನ್ನಲು. ಅವನಿಪತಿ ನಸುನಗುತ ಹಂಸೆಯ ಸವಿನುಡಿಗೆ ಮನಸೋತು ವಿರಹದ ತವಕದಲ್ಲಿ ಹೇವರಿಸಿ ನುಡಿದನು ನಳನು ಖಗಪತಿಗೆ. ಮನಸಿಜನ ಶರಹತಿಗೆ ನೊಂದೆನು, ತನುಜ ಸೈರಿಸಲಾರೆನು. ಎನಗೆ ಆ ವನಿತೇನು ಸೇರಿಸುತ್ತ ಸಲಹು ಎನ್ನಸುವ. ಕರುಣದಲ್ಲಿ ಎನಗೆ ನೀನೇ ಪರಮ ಬಾಂಧವ, ಮನಕ್ಕೆ ಹರುಷವ ಮಾಡು. ನೀನು ಈ ಬನಕೆ ಬಹುಪರ್ಯಂತ ತಾನಿಲ್ಲಿಹೆನು ಹೋಗೆಂದ. ಕೇಳು ಧರ್ಮಜ, ನಳನೃಪಾಲನ ಬೀಳುಕೊಂಡು ಸರಾಗದಿಂದ ವನಾಲಯವ ಹೊರಹೊಂಟು ತೆರಳಿತು ವಾಯುವೇಗದಲ್ಲಿ. ಅಲತಾಂಗಿಯ ಪತಿಯ ಕೀರ್ತಿ ವಿಶಾಲವಾದ ಅಂದದಲ್ಲಿ ರಾಜಮರಾಳ ಗಗನಕ್ಕೆ ಹಾಯ್ದು ಕಂಡು ಇಳಿತಂದುದು ಆಪುರಕ್ಕೆ. ಕನಕಮಣಿ ನಿರ್ಮಿತದ ಸೌಧದಿ ಜನನಿಕರ ಸಂದೋಹದಲ್ಲಿ ಉಪವನದ ವೀದಿಗಳೆಸೆದು ಮೆರವ ವಿದರ್ಭ ಪಟ್ಟಣಕ್ಕೆ. ಮನ ಒಲಿದು ನಿಜ ಬಳಗ ಸಹಿತ ಅಂಗನೆಯರು ಓಲಗದಲ್ಲಿ ಮದನನ ಮೊನೆ ಅಲಗಿನಲ್ಲಿ ಬಳಲ್ವ ಸತಿಯನ್ನು ಕಂಡುದು ಆ ಹಂಸೆ. ನೀಲಮಣಿ ಬಿತ್ತಿಗಳ ವಜ್ರದ ಸಾಲುಗಂಬದ ಪಚ್ಚೆ ಹಲಗೆಯ ಮೇಲೆ ಮುತ್ತಿನ ಲೋವೆ ಹವಳದಿಂ ಕಡೆದ ಬೋದಿಗೆಯ ಸಾಲಮಣಿ ಮಂಟಪದಿ ಮಂಚದ ಮೇಲೆ ಮಂಡಿಸಿ ನಳನ ಚಿಂತೆಯ ತಾಳಿದ ಅಂಗನೆ ಸತಿಯರೊಡನಿರೆ ಕಂಡುದು ಆ ಹಂಸ. ಪೆರನೊಸಳ ಕತ್ತುರಿಯ ತಿಲಕದ ಕೊರಳ ಮುತ್ತಿನ ಹಾರರತ್ನದ ಬೆರಳ ಮುದ್ರಿಕೆಗಳ ಸುವರ್ಣದ ಕರದ ಕಂಕಣದ ಪರಿಪರಿಯ ನಿರಿ ಉಡುಗೆಗಳ ನೂಪುರದ ತೊಡರಿನ ದೇಸಿಮಿಗೆ ಬಳಸಿರಲು ತರುಣಿಯರಂದು ಸತಿಯನು ಕಂಡುದಾ ಹಂಸೆ. ತಳಿತ ಮೇಘದೆ ಹೊಳೆವ ಮಿಂಚಿನ ಬಳಗವು ಏನೆ ಹಂಸೆಗಳು ನಭದಿಂದ ಇಳೆಗಿಳಿದು ಸತಿಯರ ಸಭಾಮಂಡಲದಿ ಕುಳ್ಳಿರಲು ನಳಿನ ಲೋಚನೆ ಕಂಡು ಪಕ್ಷಿಯ ಲಲನೆಯರ ಮಗನೋಡಿ ಹಂಸದ ಚೆಲುವ ಬಣ್ಣಿಸಿ ಹಿಡಿಯಬೇಕು ಎಂದೆನುತ ಗಮಿಸಿದಳು. ಮೆಲ್ಲ ಮೆಲ್ಲನೆ ಅಡಿ ಇಡುತ್ತ ಕರಪಲ್ಲವ ಚಾಚಿದಳು. ನೂಪುರ ಘುಲ್ ಗಲಿರ್ ಎನೆ ಅತ್ತಲಿತ್ತಲು ಸಾರುತ್ತ ಹಂಸೆ ನಿಲ್ಲದೆ ಅಂಗೈಸುತ್ತ ಬರಲ್ ಅಲ್ಲಿ ಎಡರಿತು ಕುಸುಮಬಯ ನವಮಲ್ಲಿಗೆಯ ಬನದಲ್ಲಿ ಹೊಕ್ಕುದು ಹೊದರ ಹೊಸಮೆಳೆಯ. ಕೆಳದಿಯರ ಕೆಳಕ್ಕೆ ಒತ್ತಿ ತಾನೇ ಮೆಳೆಯ ಹೊಕ್ಕಳು. ಬಾಗೆ ಸೆಳೆ ನಡು ಬಳುಕೆ ಕುಚಬಾರದಲ್ಲಿ ಮೇಲುದು ಜಾರೆ ಮುಡಿ ಕೆದರೆ ಜಲಜಮುಖಿ ಬೆಮರಿಡಲು ಕೊರಳಿನ ಲಲಿತದ ಏಕಾವಳಿಗಳು ಅಲ್ಲಾಡಲು ಸೆರಗನು ಅಳವಡಿಸಿ ನಿಂದಳು ಬಳಲಿ ಬಿಸುಸುಯ್ದು. ಎಲೆ ಸರೋರುಹಗಂಧಿ, ನೀನೆನಗೆ ಒಲಿದು ಮನದಲ್ಲಿ ಹಿಡಿವೆನು ಎಂಬ ಈ ಛಲವು ಇದು ಏತಕ್ಕೆ? ಮಾಣು, ನಾವು ಅಂಬರದ ಪಕ್ಷಿಗಳು, ನಿಲುಕುವವರು ಆವಲ್ಲ. ಬರಿದೇ ಬಳಲದಿರು, ತಾ ಬಂದ ಪರಿಯೇನು ತಿಳುಹುವೆನು. ನಿನಗೆಲ್ಲವನೂ ಕೇಳು ಎಂದುದಾ ಪಕ್ಷಿ. ನಳಿನಮುಖಿ ನಳಚಕ್ರವರ್ತಿಯ ಬಳಿಯ ವಾಹನವಾಗಿ ತಾನಿಹೆನು ಒಲಿದು ಸಲಹುವುದು ಎನ್ನ ಪರಮ ಪ್ರೀತಿ ವಚನದಲ್ಲಿ. ಇಳೆಗೆ ನಳಕೂಬರ ಜಯಂತರ ಚಲುವ ಮದನನ ರೂಪುರೇಖೆಯ ಹಳಿವುದು ನಳನೃಪನ ನಿಜ ಸೌಂದರ್ಯದ ಆಟೋಪ. ನಿನ್ನ ರೂಪಿಗೆ ಸಲುವುದವು ನಳನ ಉನ್ನತದ ಸೌಂದರ್ಯ. ಜಗದೊಳಗೆ ಇನ್ನು ನಾ ಸರಿಗಾಣೆನು ನಿಮಗೀರುವರಿಗೆ ಸಮನಹುದು ಎನ್ನಲ ನುಡಿಗೇಳಿ ಹಂಸೆಗೆ ತನ್ನ ಶಿರವನ್ನು ಬಾಗಿ ಗುಣಸಂಪನ್ನೆ ನುಡಿದಳು ನಾಚಿ ನಸುನಗೆಯಿಂದ ವಿನಯದಲ್ಲಿ. ಪರಮ ಗುಣನಿಧಿ ಪಕ್ಷಿ ಕೇಳ್, ಬಾಹಿರನು ಪಾತಕಿ ಮದನನ್ ಎಲೆ, ನಿಷ್ಠುರದೊಳೆಸೆಯಳು ಪುಷ್ಪಬಾಣದಿ ನೊಂದುದು ಎನ್ನ ಒಡಲು. ಕರುಣರಸಧಾರೆಯಲ್ಲಿ ತಾಪ ಪರಿಹರಿಸಬೇಕೆಂದು ನೀನಾ ಧರಣಿಪತಿ ನಳನೃಪೆಗೆ ಭಿನ್ನೈಸು ಎಂದಳ್ ಇಂದುಮುಖಿ. ಪರರ ದುಃಖದ ಪರಿಹರಿಸಿ ಮಿಗೆ ಪರರಿಗೆ ಉಪಕಾರಾರ್ಥವ ಎಸಗಳು
ಪರಮ ಪುಣ್ಯವಿದು ಎಂದು ಪೇಳ್ವರು ಪ್ರಿಯರಾದವರು. ಪರಮ ಬಾಂಧವ ನೀನೆನಗೆ ಸತ್ಕರಿಸು, ವಿರಹದಿ ನೊಂದವಳ ಕರೆ ಕರೆಗೆ ಗುರಿ ಮಾಡದಿರು ಸಲಹು ಎಂದಳು ಸರೋಜಮುಖಿ. ಪರರ ದುಃಖವ ಪರಿಹರಿಸಿ ಮಿಗೆ ಪರರಿಗೆ ಉಪಕಾರಾರ್ಥವೆಸಗಲು ಪರಮ ಪುಣ್ಯವಿದು ಎಂದು ಪೇಳ್ವರು ಪ್ರಿಯರಾದವರು. ಪರಮ ಬಾಂಧವ ನೀನು ಎನಗೆ ಸತ್ಕರಿಸು, ವಿರಹದಿ ನೊಂದವಳ ಕರೆ ಕರೆಗೆ ಗುರಿ ಮಾಡದಿರು ಸಲಹು ಎಂದಳು ಸರೋಜಮುಖಿ. ಬಲಿದ ವಿರಹಾಗ್ನಿಯಲ್ಲಿ ನೊಂದೆನು, ಬಳಲಿದೆನು, ತನುಬಾಡಿ ತಾಪದಿ ನಲುವು ಹಿಂಗಿತು, ಬವಣೆ ಹೆಚ್ಚಿತು, ತ್ರಾಣವು ಎಳೆದಾಯಿತು. ಹಲವು ಮಾತೇನು ಇನ್ನು ನಳನೃಪ ತಿಲಕ ಎನ್ನೆಯ ಪತಿಯಲ, ಭೂತಳದ ಪುರುಷರು ಪಿತನ ಸಮ ಕೇಳೆಂದಳು ಇಂದುಮುಖಿ.